ಹೈಕೋರ್ಟ್ ನ ತ್ರಿ ಸದಸ್ಯ ಪೀಠ ಇವತ್ತು ಹಿಜಾಬ್ ಗೆ ಸಂಬಂಧಪಟ್ಟ ಹಾಗೆ ತೀರ್ಪನ್ನ ನೀಡಿದೆ ಹಿಜಾಬ್ ಅನ್ನ ಶಾಲಾ ಕಾಲೇಜುಗಳಲ್ಲಿ ಯಾವ ಶಾಲಾ ಕಾಲೇಜುಗಳಲ್ಲಿ ಸಮವಸ್ತ್ರವನ್ನ ಧರಿಸಬೇಕು ಅನ್ನುವಂತ ನೀತಿ ನಿಯಮಗಳು ಇರುತ್ತೆ ಆ ಒಂದು ಶಾಲಾ ಕಾಲೇಜುಗಳಲ್ಲಿ ತರಗತಿಗಳಲ್ಲಿ ಹಿಜಾಬ್ ಅನ್ನ ಧರಿಸುವಂತಿಲ್ಲ ಸಮವಸ್ತ್ರಕ್ಕೆ ಆದ್ಯತೆಯನ್ನು ಕೊಡಬೇಕು ಅನ್ನುವಂತ ಒಂದು ತೀರ್ಪನ್ನ ಕೊಟ್ಟಿದೆ ಪರ ವಿರೋಧ ಅಭಿಪ್ರಾಯಗಳು ವ್ಯಕ್ತ ಆಗ್ತಾನೆ ಇದೆ ಸುಪ್ರೀಂ ಕೋರ್ಟ್ ಕದ ತಟ್ಟುವಂತ ಎಲ್ಲಾ ಚಾನ್ಸಸ್ ಕೂಡ ಕಾಣಿಸ್ತಾ ಇದೆ ಇವೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ಅತಿಥಿಗಳು ಜಾಯಿನ್ ಆಗಿದ್ದಾರೆ ಮುಸ್ಲಿಂ ಪರ ಹೋರಾಟಗಾರ್ತಿ ಹಾಗೇನೇ ಜೆಡಿಎಸ್ ವಕ್ತಾರಿ ಆಗಿರುವಂತ ನಜ್ಮಾ ನಜೀರ್ ಅವರು ಜಾಯಿನ್ ಆಗಿದ್ದಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ ನಮಸ್ತೆ ಥ್ಯಾಂಕ್ ಯು ಹಾಗೇನೇ ಹಿಂದೂ ಪರ ಹೋರಾಟಗಾರ್ತಿ ಆಗಿರುವಂತ ಚೈತ್ರಾ ಕುಂದಾಪುರ ಅವರು ಕೂಡ ಜಾಯಿನ್ ಆಗಿದ್ದಾರೆ ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ नम जो हिरीय वकील एम एस मुक्रम जॉइन आगे कार्यक्रम के स्वागत मोदी नज्मा नजीर तीर्पिन बहुत मोदी प्रतिक्रिया नानु भारत प्रजे संविधानव अगाधवा गौरव हाईकोर्ट आदेश अतीवा गौरव या हाईकोर्ट वेरी क्लियरली सीडीसी पर्मिशन निम्गे हिजाब हाकिस्कोळ्ळबेका यूनिफार्म हाकिस्बेका बिडबेका अन्नुवंत आप्शन सीडीसी अंद्रे कॉलेज डेवलपमेंट कमिटी बिट कोट्टिदे सो ईग विद्यार्थिगळ मुंदे ओळ्ळे आप्शन इदे धर्म पालने हिजाब हाकोंडे नावु कॉलेज होग्तीवि अन्नोदाद्रे सीडीसी कमिटीगळु एल्लि निमगे हिजाब अन्नु अलो माडिदारो अल्लि ಹೋಗಿ ಎಜುಕೇಶನ್ ಅನ್ನು ಪಡ್ಕೊಳ್ಳಿ ಅದನ್ನ ಮೀರಿಯು ಕೂಡ ಇಲ್ಲ ನಮ್ಮ ಇಡಿ ಊರಿನಲ್ಲಿ ಎಲ್ಲೂ ಹಿಜಾಬ್ ಅಲೋ ಮಾಡ್ತಾ ಇಲ್ಲ ಅಥವಾ ನಾನು ಸರ್ಕಾರಿ ಕಾಲೇಜಲ್ಲೇ ಓದಬೇಕು ಅಂತ ಹೇಳೋರ್ಗೂ ಕೂಡ ನಾವು ಈ ನೆಲದ ಕಾನೂನಿಗೆ ಅತೀವವಾಗಿ ಗೌರವ ಕೊಡುವಂತ ಈ ನೆಲದ ಕಾನೂನು ನಮಗೆ ಸುಪ್ರೀಂ ಕೋರ್ಟ್ ಗೆ ಹೋಗಲಿಕ್ಕೂ ಕೂಡ ಅವಕಾಶವನ್ನ ಕೊಟ್ಟಿದೆ ಅದು ನೀಟ್ ಪರೀಕ್ಷೆಯ ವಿಚಾರದಲ್ಲಿ ಆಗಿರಬಹುದು ಅಥವಾ ಪೈಲಟ್ ವಿಚಾರದಲ್ಲಿ ಆಗಿರಬಹುದು ಹಿಜಾಬ್ ಅನ್ನು ಹಾಕೊಂಡು ಓದೋದಕ್ಕೆ ಹಿಜಾಬ್ ಅನ್ನು ಹಾಕೊಂಡು ಪರೀಕ್ಷೆ ಬರೆಯೋದಕ್ಕೆ ಸುಪ್ರೀಂ ಕೋರ್ಟ್ ಪಾಸಿಟಿವ್ ಸೈಡ್ ಆಫ್ ಅಂದ್ರೆ ಹಿಜಾಬಿನ ಪರವಾಗಿ ಕೊಟ್ಟಿರುವಂತ ತೀರ್ಪುಗಳು ನಮ್ಮ ಗಮನದಲ್ಲಿ ಇರೋದ್ರಿಂದ ಸುಪ್ರೀಂ ಕೋರ್ಟ್ ಗೆ ಹೋಗುವಂತ ಆಪ್ಷನ್ ಕೂಡ ಇರೋದ್ರಿಂದ ವಿ ಮಸ್ಟ್ ಅಕ್ಸೆಪ್ಟ್ ದಿಸ್ ವಿ ಮಸ್ಟ್ ವೆಲ್ಕಮ್ ದಿಸ್ ಓಕೆ ಇನ್ನು ಚೈತ್ರಾ ಕುಂದಾಪುರ ಅವರೇ ಇವತ್ತಿನ ಈ ಒಂದು ತೀರ್ಪಿನ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಿ ತೀರ್ಪನ್ನ ನಾವು ಸ್ವಾಗತ ಮಾಡ್ತೇವೆ ಮತ್ತೆ ಇದು ಸಮಾನತೆಯ ಪರ ಸಮವಸ್ತ್ರದ ಪರ ಇರತಕ್ಕಂತ ತೀರ್ಪನ್ನ ನಮಗೊಂದು ಸಮಾಧಾನ ತಂದಿರತಕ್ಕಂತ ವಿಚಾರ ಮತ್ತೆ ನಾವು ತುಂಬಾ ಸ್ಪಷ್ಟವಾಗಿ ಹೇಳ್ತೇವೆ ಇದರಲ್ಲಿ ಯಾರದು ಸಂಭ್ರಮಾಚರಣೆ ಇಲ್ಲ ಮತ್ತು ಇದರಲ್ಲಿ ಯಾರು ಗೆದ್ರು ಯಾರು ಸೋತ್ರು ಅನ್ನೋದಿಲ್ಲ ಇದರ ಸಂವಿಧಾನ ಗೆದ್ದಿದೆ ಹಾಗಾಗಿ ಸಂವಿಧಾನದ ಆಶಯಕ್ಕೆ ತಕ್ಕನಾಗಿ ಇದು ನಡೀತಾ ಇದೆ ಅಂತ ನಾವು ಕೂಡ ಪರಿಭಾವಿಸಿದ್ದೇವೆ ಹಾಗಾಗಿ ಕನಿಷ್ಠ ಇನ್ನಾದ್ರೂ ಮಕ್ಕಳು ನಾಳೆಯಿಂದ ಕಾಲೇಜಿಗೆ ಬರ್ಲಿ ಅಂತ ನಾನು ಕೇಳ್ಕೊಳ್ತೇನೆ ಎಲ್ಲ ಹೆಣ್ಣುಮಕ್ಳು ಕೂಡ ಬೇರೆ ಯಾವುದೇ ವಿಚಾರಗಳನ್ನ ಬದಿಗಿಟ್ಟು ಮುಂಚೆ ಹೇಗೆ ಕಾಲೇಜಿಗೆ ಬರ್ತಿದ್ರು ಹಾಗೆ ಕಾಲೇಜಿಗೆ ಬರ್ಲಿ ಅಂತ ನಾನು ಕೇಳ್ಕೊಳ್ತೇನೆ ಓಕೆ ಎಂ ಎಸ್ ಮುಕ್ರಮ್ ಅವರೇ ನಿಮ್ಮ ಅಭಿಪ್ರಾಯ ಮೊದಲ ರಿಯಾಕ್ಷನ್ ಇದು ನೋಡಿ ನಾನು ವಕೀಲ ಆಗಿರೋದ್ರಿಂದ ಬೇರೆ ಧಾಟಿಲಿ ಮಾತಾಡೋಕೆ ಆಗಲ್ಲ ನಮ್ಮ ಜುಡಿಷಿಯಲ್ ಪ್ರಾಕ್ಟೀಸ್ ಏನಿದೆ ಅಂದ್ರೆ ಪ್ಲೀಡಿಂಗ್ಸ್ ಮಸ್ಟ್ ಬಿ ಇನ್ ಕನ್ಸೋನೆನ್ಸ್ ವಿತ್ ದಿ ಎವಿಡೆನ್ಸ್ ಅಂತ ಕರೆಕ್ಟ್ ನಾವು ಏನು ಹೇಳ್ತೀವಿ ಪಿಟಿಷನ್ ಅಲ್ಲಿ ವೆದರ್ ದಟ್ ಇಸ್ ಫಾಲೋಡ್ ಬೈ ಕ್ರೆಡಿಬಲ್ ಎವಿಡೆನ್ಸ್ ಆರ್ ಡಾಕ್ಯುಮೆಂಟರಿ ಎವಿಡೆನ್ಸ್ ಅಂತ ನನ್ನ ಪ್ರಕಾರ ಅಲ್ಲಿ ಏನು ಎಡವಟ್ಟು ಆಗಿದೆ ಎವಿಡೆನ್ಸ್ ಲೀಡ್ ಮಾಡೋದ್ರಲ್ಲಿ ಅದು ವಕೀಲರು ಮಾಡಬೇಕಾಗಿತ್ತು ಮಾಡಿಲ್ಲ ಅನ್ಬೋದು ಅಥವಾ ವಕೀಲರು ಮಾಡಿದ್ರೆ ಜಡ್ಜಸ್ ನಾಟ್ ಕನ್ಸಿಡರ್ಡ್ ಅಂತ ಬರಲ್ಲ ಅದು ಅದರ ಬಗ್ಗೆ ನಾನು ಕೆಲವು ವಕೀಲರಿಗೂ ಹೇಳಿದ್ದೆ ಈ ಪೆಟಿಷನ್ ಹಾಕುವಾಗ ನೋಡ್ರಪ್ಪ ಈ ಪೆಟಿಷನ್ ನೀವು ಹಾಕ್ಬಿಡ್ತಾ ಇದ್ದೀರಿ ಇಲ್ಲಿ ಹೂ ಇಸ್ ದಿ ಆಥರ್ ಆಫ್ ದಿಸ್ ಡಿಸ್ಕ್ರಿಮಿನೇಷನ್ ಅದನ್ನು ಟ್ರೇಸ್ ಔಟ್ ಮಾಡಿ ಯಾಕಂದರೆ ಪಾಠಶಾಲೆಗಳಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲರೂ ಅಣ್ಣ ತಂದಿರು ಅಂತ ಪಾಠ ಹೇಳ್ಕೊಡ್ಬೇಕು ಯಾರು ಟೀಚರ್ಸು ಅದು ಬಿಟ್ಟು ಅವರೇ ಯಾರು ಎತ್ಕಟ್ಟಿರ್ತಾರೆ ಅದು ನೀನು ಹಿಜಾಬ್ ಹಾಕೊಂಡು ಬಾಮ್ಮ ಅಂತ ಅವನು ಯಾರು ಒಂದು ವೇಳೆ ಈಗ ಶ್ರೀರಾಮಚಂದ್ರ ಅಂತ ಟೋಪಿ ಹಾಕೊಂಡು ಬಂದರು ಏನು ತೊಂದರೆ ನಮಗೆ ಈ ವಕೀಲರು ಇಷ್ಟು ಪ್ಲೀಡ್ ಮಾಡಿದರೆ ಸಾಕಾಗಿತ್ತು ಅವರು ಶ್ರೀರಾಮಚಂದ್ರನ ಅದೇ ದೇವರು ನಮ್ಮ ದೇವರು ಒಂದೇ ನಾವು ಹಿಜಾಬ್ ಹಾಕೊಂಡು ಬರ್ತೀವಿ ಅವರು ಶ್ರೀರಾಮಚಂದ್ರ ಟೋಪಿ ಹಾಕೊಂಡು ಬಂದ್ರೆ ಏನು ವ್ಯತ್ಯಾಸ ಸಮವಸ್ತ್ರ ಅನ್ನುವಂತಹ ವಿಚಾರ ಬಂದಂತಹ ಸಂದರ್ಭದಲ್ಲಿ ನಾವು ಶಾಲಾ ಕಾಲೇಜುಗಳಲ್ಲಿ ನೋಡಿದ್ವಿ ನಾನು ಮಾತನಾಡಿಸ್ತೀನಿ ಸರ್ ನಜ್ಮಾ ಅವರೇ ಶಾಲಾ ಕಾಲೇಜುಗಳಲ್ಲಿ ನಾವು ಹಿಂದಿನಿಂದಲೂ ನೋಡಿದ್ವಿ ಕಾಲೇಜುಗಳಲ್ಲಿ ಆನಂತರ ಬೆಳವಣಿಗೆಗಳಲ್ಲಿ ಸಮವಸ್ತ್ರಗಳನ್ನ ಅಳವಡಿಕೆ ಮಾಡಿದ್ದು ಅದು ಆಯಾ ಕಾಲೇಜಿನ ಆಡಳಿತ ಮಂಡಳಿಗೆ ಬಿಟ್ಟಿದ್ದು ಅದನ್ನ ನೀವು ಕೂಡ ಹೇಳಿದ್ರಿ ಅವರಿಗೆ ಆಪ್ಷನ್ ಇದೆ ಈಗ ವಿದ್ಯಾರ್ಥಿಗಳಲ್ಲಿ ಅಂತ ಸಮವಸ್ತ್ರ ಅಂತ ಬಂದಂತಹ ಸಂದರ್ಭದಲ್ಲಿ ಇಷ್ಟು ದಿನ ಇಲ್ಲದಂತಹ ವಿಚಾರಗಳು ಈಗ ಒಂದೇ ಒಮ್ಮಿಂದೊಮ್ಮೆಲೆಗೆ ತೆರೆದುಕೊಳ್ಳುತ್ತೆ
ಸಮವಸ್ತ್ರ ಅನ್ನೋದು ಮೊದಲೇ ಗೊತ್ತಿತ್ತು ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ಈ ಶಾಲೆಗಳಲ್ಲಿ ಕಡ್ಡಾಯ ಅನ್ನುವಂತದ್ದು ಅದು ಕೂಡ ಯಾವುದೇ ರೀತಿಯಾದಂತಹ ಲಿಂಗ ತಾರತಮ್ಯ ಯಾವ ರೀತಿಯ ಜಾತಿ ಭೇದ ತಾರತಮ್ಯ ಯಾವ ರೀತಿಯಂತಹ ಶ್ರೀಮಂತ ಬಡವ ಅನ್ನೋ ತಾರತಮ್ಯ ಇಲ್ಲದೆ ಇರೋದಕ್ಕೆ ಸಮವಸ್ತ್ರವನ್ನ ನಾವು ಅಳವಡಿಕೆ ಮಾಡಿಕೊಳ್ಳುವಂತ ಪದ್ಧತಿ ಅಂತ ಹೇಳಿ ನೋಡಿ ಈ ಹಿಂದೆ ಕೂಡ ಹಿಜಾಬ್ ಯಾವಾಗಲೂ ಒಬ್ಬರು ಹಾಕೊಳ್ಳಕ್ಕೆ ಶುರು ಮಾಡಿದ್ದಲ್ಲ ಹಿಜಾಬ್ ಹಾಕೊಂಡು ಬರ್ತಾ ಇದ್ದಂತ ಮುಸ್ಲಿಂ ವಿದ್ಯಾರ್ಥಿಗಳಲ್ಲಿ ಹಿಜಾಬ್ ಹಾಕೊಳ್ಳದೇ ಇರೋರು ಇದ್ದಾರೆ ಹಿಜಾಬ್ ಹಾಕೊಂಡು ಶಾಲೆಗೆ ಬರ್ತಾ ಇದ್ದಂತವರು ಕೂಡ ಸಾಕಷ್ಟು ಜನ 16 ವರ್ಷಗಳಿಂದ ನಾವು ಕೂಡ ನೋಡ್ತಾ ಬಂದಿದೀವಿ ಸೋ ಹಿಜಾಬ್ ಅನ್ನುವಂತದ್ದು ಹೊಸ ವಿಚಾರ ಅಲ್ಲ ಹಿಜಾಬ್ ಅನ್ನ ರಾಜಕೀಯ ವಿಚಾರವಾಗಿ ಮುನ್ನೆಲೆಗೆ ತಂದುಕೊಂಡಿದ್ದು ಬಿಜೆಪಿ ಅದಕ್ಕೆ ವ್ಯವಸ್ಥಿತವಾಗಿ ಹಿಜಾಬ್ ಗೆ ಅಪೋನೆಂಟ್ ಆಗಿ ತಮ್ಮ ಧರ್ಮವನ್ನ ಜಾಗೃತಿ ಮಾಡ್ಕೊಂಡು ಕೇಸರಿ ಶಾಲೆನ ಹುಡುಗರು ಹಾಕೊಂಡು ಬಂದ್ರು ಸೋ ಅಲ್ಲಿಂದ ಈ ಕಂದಕಗಳು ಶುರುವಾಯಿತು ಅಲ್ಲಿಂದ ಅವರುಗಳು ಕೂಡ ಕೋರ್ಟ್ಗೆ ಹೋಗ್ಬಿಟ್ಟಿರ್ತಿದ್ರೆ ನಾವು ಕೇಸರಿ ಶಾಲೆ ಹಾಕೊಂಡು ಬರ್ತೀವಿ ಅಂತ ಕೋರ್ಟ್ಗೆ ಹೋಗ್ಬಿಟ್ಟಿರ್ತಿದ್ರೆ ಇಷ್ಟೆಲ್ಲ ಜಗಳಗಳು ಮನಸು ಒಡೆಯೋ ಕೆಲಸಗಳು ಕೋಮು ಸಾಮರಸ್ಯ ಹಾಳಾಗುವ ಕೆಲಸಗಳು ಆಗ್ತಾನೆ ಇರಲಿಲ್ಲ ಹಿಜಾಬ್ ಮೊದಲಿಂದ ಹಾಕೊಂಡು ಬರ್ತಿದ್ರು ಆ ಕಾಲೇಜ್ ಅಲ್ಲಿ ಆಬ್ಜೆಕ್ಷನ್ ಇತ್ತು ಅವರು ಕೋರ್ಟ್ಗೆ ಹೋದ್ರು ಇವರು ಹಾಗೆ ಮಾಡ್ತಿದ್ರೆ ಸಾಕಾಗ್ತಿತ್ತು ಬಟ್ ಈ ಒಂದು ವಿಚಾರ ಇಡೀ ದೇಶ ರಾಜ್ಯದಲ್ಲಿ ಇದ್ದಂತ ಕೋಮು ಸೌಹಾರ್ದತೆಯನ್ನ ಹಾಳು ಮಾಡೋದಕ್ಕೆ ಈ ಎರಡು ರಾಷ್ಟ್ರೀಯ ಪಕ್ಷಗಳು ಒಂದು ರೀತಿಯಲ್ಲಿ ಕಾರಣ ಆಗ್ಬಿಟ್ವು ಅಂತ ಅನ್ಸುತ್ತೆ ಆಮೇಲೆ ಕಾಣದ ಕೈಗಳ ಬಗ್ಗೆ ತುರ್ತಾಗಿ ಚರ್ಚೆ ಆಗಬೇಕು ಕಂಡುಹಿಡಿಬೇಕು ಅಂತ ಕೋರ್ಟ್ ಹೇಳಿದೆ ನಾನು ಇದನ್ನ ತುಂಬಾ ಅಕ್ಸೆಪ್ಟೆನ್ಸ್ ಸ್ವಾಗತ ಮಾಡ್ತೀನಿ ಯಾಕೆ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರದಲ್ಲಿ ಅಧಿಕಾರದಲ್ಲಿ ಅವರೇ ಇದ್ದಾರೆ ಬಿಜೆಪಿ ಅವರು ಇದ್ದಾರೆ ಸೋ ಸುಮ್ಮನೆ ಪದೇ ಪದೇ ಬಿಜೆಪಿ ಅವರು ಬೇರೆಯವರ ಮೇಲೆ ಗುಮ್ಮ ಕೂರಿಸೋದ್ರ ಬದಲು ಆದಷ್ಟು ಬೇಗ ಅದನ್ನ ಕಂಡುಹಿಡಿದು ಯಾರಿದ್ದಾರೆ ಅವರಿಗೆ ಸರಿಯಾದ ಶಿಕ್ಷೆಯನ್ನ ಮಾಡಬೇಕು ಎಸ್ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ನಾನು ಮಾತನಾಡಿಸ್ತಾ ಹೋಗ್ತೀನಿ ಚೈತ್ರ ಕುಂದಾಪುರ ಅವರೇ ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದ್ರೆ ರಾಜಕೀಯವನ್ನ ಇಲ್ಲಿ ತರಲಾಗಿದೆ ರಾಜಕೀಯದ ಮೂಲಕವೇ ಇಲ್ಲಿ ಬಣ್ಣ ತಮ್ಮ ಬೇಳೆಯನ್ನ ಬೇಯಿಸಿಕೊಳ್ಳುವಂತಹ ಪ್ರಯತ್ನಗಳು ಆಗಿದ್ದಕ್ಕೆ ಈ ಒಂದು ಹಿಜಾಬ್ ವಿವಾದ ಆಯ್ತು ಇಲ್ಲದಿದ್ರೆ ಎಲ್ಲವೂ ಸರಿಯಾಗಿ ಹೋಗ್ತಾ ಇತ್ತು ಒಪ್ಪಿಕೊಳ್ತೀರಾ ಮೇಡಮ್ ಅದನ್ನ ರಾಜಕಾರಣಿಗಳು ಹೇಳ್ತಾ ಇದ್ದಾರೆ ಮತ್ತು ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಂಡಿರುವ ನಜ್ಮಾ ಹೇಳ್ತಿದ್ದಾರೆ ಬಟ್ ನಾನು ರಾಜಕಾರಣಿ ಎಲ್ಲ ರಾಜಕೀಯ ಪಕ್ಷದಲ್ಲಿ ಇಲ್ಲ ಹಾಗಾಗಿ ಹೇಳ್ತೇನೆ ಇದರಲ್ಲಿ ರಾಜಕೀಯ ಯಾರು ತಂದವರು ಮೊತ್ತ ಮೊದಲನೇ ಬಾರಿಗೆ ಕಾಲೇಜಿನ ಇತಿಹಾಸದಲ್ಲಿ ಹಿಜಾಬ್ ಇಲ್ಲದೆ ಇದ್ದ ಸಂದರ್ಭದಲ್ಲಿ ಮೊದಲನೇ ಬಾರಿಗೆ ಒಂದೂವರೆ ವರ್ಷ ಹಿಜಾಬ್ ಹಾಕೊಂಡು ಬರ್ದೇನೆ ಮೊದಲನೇ ಬಾರಿಗೆ ಹಿಜಾಬ್ ಅನ್ನ ಕೇಳಿರ್ತಕ್ಕಂತ ಆ 6 ಜನ ವಿದ್ಯಾರ್ಥಿನಿಯರಿಗೆ ಇದನ್ನು ಕೇಳಬೇಕಾಗಿದೆ ಅಂತ ಮೊದಲಿಗೆ ಕೋರ್ಟ್ನ ಮೆಟ್ಟಿಲು ಏರಿದವರು ಅವರು ಮತ್ತು ಕೋರ್ಟ್ನ ಏನು ಕೋರ್ಟಿಗೆ ಹೋಗಿ ನಮಗೆ ಹಿಜಾಬ್ ಬೇಕು ಅಂತ ಕೇಳಿದವರು ಅವರು ಕಾಲೇಜಿನಲ್ಲಿ ಹಿಜಾಬ್ ಅನ್ನ ಮೊದಲನೇ ಬಾರಿ ಕೇಳಿದವರು ಅವರು ಬೇರೆಯವರನ್ನ ದೃಷ್ಟಿ ಮಾಡಿ ಏನ್ ಪ್ರಯೋಜನ ಅಂತ ಉಡುಪಿ ಬಿಡಿ ಕುಂದಾಪುರದ ಹೇಳಿ ಮೇಡಮ್ ಕುಂದಾಪುರದ ಕಾಲೇಜಲ್ಲಿ ವಿದ್ಯಾರ್ಥಿಗಳು ಪ್ರಾರಂಭ ಮಾಡಿದ್ದಲ್ಲ ಕುಂದಾಪುರದ ವಿಚಾರವನ್ನ ನೀವು ರಾಜಕೀಯವಾಗಿ ಯಾಕೆ ತಗೊಂಡ್ ಬರ್ತಿದ್ರಿ ಯಾರಾದ್ರೂ ಕುಂದಾಪುರದಲ್ಲಿ ಮುಂಚೆಯಿಂದಾನು ಹಿಜಾಬ್ ಹಾಕೊಂಡ್ ಬರ್ತಾ ಇದ್ರು ಮಕ್ಕಳು ಉಡುಪಿ ಕಾಲೇಜದ್ ಬಿಡಿ ಉಡುಪಿ ಕಾಲೇಜಲ್ಲಿ ಹಾಕೊಳ್ಬೇಕು ಅಂತ ಅವ್ರಿಗೆ ಬೇಕು ನಮ್ಗೆ ಅಂತ ಹೇಳಿ ಕೋರ್ಟ್ ಮೊರೆ ಹೋದ್ರು ಅದೊಂದು ಜುಡಿಷಿಯರಿ ಸೆಕ್ಷನ್ ಅವ್ರು ಹೊರಟೋದ್ರು ವಾಟ್ ಅಬೌಟ್ ಕುಂದಾಪುರ ವಾಟ್ ಅಬೌಟ್ ಶಿವಮೊಗ್ಗ ಶಿವಮೊಗ್ಗದಲ್ಲಿ ಕುಂದಾಪುರದಲ್ಲಿ ಕಾಲೇಜ್ ಒಂದು ನಿರ್ಧಾರ ತಗೊಳುತ್ತೆ ಬುರ್ಕಾ ಏನು ಹಿಜಾಬ್ ಹಾಕೊಂಡ್ ಬರುವಂತ ಮಕ್ಕಳ ಪೇರೆಂಟ್ಸ್ ಅನ್ನು ಕರ್ಕೊಂಡ್ ಬರ್ತಾರೆ ಕೇಸರಿ ಶಾಲೆ ಹಾಕೊಂಡ್ ಬಂದ ಮಕ್ಕಳ ಪೇರೆಂಟ್ಸ್ ಅನ್ನು ಕರ್ಕೊಂಡ್ ಬಂದು ಕೂರಿಸ್ಕೊಳ್ತಾರೆ ಕಾಲೇಜು ಅಭಿವೃದ್ಧಿ ಮಂಡಳಿ ನಿರ್ಧಾರ ಮಾಡುತ್ತೆ ಗಲಾಟೆಗಳು ಬೇಡ ಎರಡನ್ನು ಫಾಲೋ ಮಾಡೋಣ ಯಾವಾಗ ಈ ರೂಲ್ಸ್ ಬಂದಿದ್ದು ಸರ್ಕಾರ ಈ ನಿಯಮವನ್ನ ಜಾರಿಗೆ ತಂದು ಒಂದು ಆದೇಶ ಹೊರಡುತ್ತೆ ಆಗ ಹೇಳಿರೋದು ಇದನ್ನ ಕುಂದಾಪುರ ಕಾಲೇಜು ಯಾವುದೇ ಪಿಯು ಬೋರ್ಡ್ ಅಡ್ಮಿಷನ್ ಗೈಡ್ ಲೈನ್ಸ್ ಬರುತ್ತೆ ಪಿಯು ಬೋರ್ಡ್ ನ ಅಡ್ಮಿಷನ್ ಗೈಡ್ ಲೈನ್ಸ್ ಅಲ್ಲಿ ಯೂನಿಫಾರ್ಮ್ ಕಾನೂನು ಬಾಹಿರ ಅಂತ ಹೇಳಿರ್ತಾರೆ ಯೂನಿಫಾರ್ಮ್ ನ ನೀವು ಇಂಪ್ಲಿಮೆಂಟ್ ಮಾಡಿದ್ರೆ ಕಾಲೇಜುಗಳಿಗೆ ಕಾನೂನು ಬಾಹಿರ ಅಂತಾನು ಹೇಳಿರ್ತಾರೆ ಸೊ ವೆರಿ ಕ್ಲಿಯರ್ಲಿ ಇಲ್ಲಿ ಗೊತ್ತಾಗ್ತದೆ ರಾಜಕೀಯ ಪ್ರೇರಿತವಾದಂತಹ ಒಂದು ವಾತಾವರಣದಿಂದಾಗಿಯೇ ದೇಶದ ಕೋಮು ಸೌಹಾರ್ದತೆ ಅನ್ನುವಂಥದ್ದು ಹಾಳಾಯ್ತು ಅನ್ನುವಂಥದ್ದು ಎಲ್ಲರಿಗೂ ಮಾತಾಡಿರುವಂತಹ ವಿಚಾರ ಅದನ್ನ ಮಕ್ಕಳಲ್ಲಿ ಯಾಕೆ ಕೇಳ್ತೀರಿ ನಿಮ್ಮ ಪೊಲಿಟಿಕ್ಸ್ ನಲ್ಲಿ ಮಕ್ಕಳಿಗೆ ಕೇಳ್ತೀರಿ ಅಲ್ಲ ತರ್ಬೇಡಿ ನಾನು ಹೇಳ್ತಾ ಇರೋದು ತರ್ಬೇಡಿ ಯಾಕೆ ಪಕ್ಷಗಳು ನೀವು ಬೇರೆ ಬೇರೆ ಕೆಲಸ ಇದೆ ಡೆವಲಪ್ಮೆಂಟ್ ಕೆಲಸ ಇದೆ ರಾಜ್ಯದಲ್ಲಿ ಎಷ್ಟೆಲ್ಲ ಸಮಸ್ಯೆಗಳು ತಾಂಡವ ಆಡ್ತಿದೆ ಬಡತನ ಇದೆ ನಿರುದ್ಯೋಗ ಇದೆ ಶಿಕ್ಷಣದ ಸಮಸ್ಯೆಗಳಿದೆ ಸ್ಕೂಲ್ ಕಾಲೇಜ್ಗಳ ಪೇಂಟ್ ಆಗದೆ ಉದ್ರೋಗ್ತಿದಾವೆ ಶಾಲೆಗಳ ಗೋಡೆಗಳು ಬಿದ್ದೋಗ್ತಿದಾವೆ ಇದ್ರ ಬಗ್ಗೆ ಚರ್ಚೆ ಮಾಡಿ ಕ್ಷೇತ್ರದಲ್ಲಿ ಇರುವ ಶಾಲೆಗಳ ಸಮಸ್ಯೆ ಇಲ್ವಾ ಪಾಠ ಮಾಡ್ಬೇಡಿ ನೀವು ಪೊಲಿಟಿಷಿಯನ್ ನೀವ್ ಇದೀರಲ್ಲ ನೀವು ಪೊಲಿಟಿಕಲ್ ಪಾರ್ಟಿ ಕರ್ಕೊಂಡು ಹೋಗೋದನ್ನ ನೀವ್ ಮಾಡಿ ನಮ್ಮ ರಾಜಕಾರಣಿಗಳು ನಮ್ಮ ಎಂಎಲ್ಎಗಳು ಖಂಡಿತವಾಗಿ ನೀವು ಬಂದು ನೋಡ್ಬೋದು ನಮ್ ಪ್ರಿಯಾಪಟ್ಟಣಕ್ಕೆ ಒಂದು ವಿಸಿಟ್ ಹಾಕಿ ಎಷ್ಟು ಸುಸಜ್ಜಿತವಾಗಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ
ನೋಡಿ ನಮ್ಮದೊಂದು ಸೆಕ್ಯುಲರ್ ಪಕ್ಷ, ನಮ್ಮದೊಂದು ಪ್ರಾದೇಶಿಕ ಪಕ್ಷ, ಜನರ ಹಿತವನ್ನ ಕಾಯುವಂತ ಪಕ್ಷ, ಬಡವರ ಹಿತವನ್ನ ಕಾಯುವಂತ ಪಕ್ಷ. ನಾವು ಯಾವತ್ತೂ ನೀವು ಲೈವ್ ಅಲ್ಲಿ ಹಿಜಾಬ್ ಬಗ್ಗೆ ಮಾತಾಡೋಕೆ ಬಂದಿದ್ದೀರಾ, ನಿಮ್ಮ ಪೊಲಿಟಿಕಲ್ ಪಾರ್ಟಿ ಪ್ರಚಾರ ಮಾಡಕ್ ಬಂದಿದ್ದೀರಾ ಮೊದಲು ಹೇಳಿ ನೀವು. ಅಲ್ಲ ಅಲ್ಲ, ನೀವು ನಿಮ್ಮ ನಿಮ್ಮ ಎಂಎಲ್ಎ ಮಾತ್ರದಲ್ಲಿ ಅಲ್ಲ, ಅದಕ್ಕೆ ನಾನು ಹೇಳ್ತೆ ಅವರು ಬಂದಿದ್ದಾರೆ ಬಗ್ಗೆ ಮಾತಾಡಿ ಪಕ್ಷ ಬರ್ತಾರೆ ಅಲ್ಲ ಅಲ್ವಾ, ಮಾತಾಡ್ಬೇಡಿ ಬಿಡಿ. ಜೆಡಿಎಸ್ ನ ಪ್ರಚಾರ ಮಾಡಕ್ ನೀವು ಇಲ್ಲಿ ಬರಬೇಡಿ, ನಿಮ್ಮ ವ್ಯೂ ಪಾಯಿಂಟ್ಸ್ ಏನಿದೆ ಅದನ್ನ ಮಾತಾಡ್ಕೊಂಡು ಹೋಗಿ ಅಷ್ಟೇ, ನೀವು ಅದು ಬಿಟ್ಕೊಂಡು. ನಾನು ಏನ್ ಮಾಡಬೇಕು ಅನ್ನೋದು ನೀವು ಡಿಸೈಡ್ ಮಾಡೋ ಹಾಗಿಲ್ಲ, ನಾನು ಏನ್ ಮಾತಾಡಬೇಕು ಅನ್ನೋದು ನಾನು ಡಿಸೈಡ್ ಮಾಡ್ತೀನಿ, ನಾನು ಕೂತ್ರ ಚಾನೆಲ್ ಡಿಸೈಡ್ ಮಾಡ್ತೀನಿ. ಇದರ ಬಗ್ಗೆ ಚರ್ಚೆ ಮಾಡಿ ನೀವು. ಅಲ್ಲ ಮೇಡಮ್, ಚರ್ಚೆ ಯಾವ ವಿಷಯ ಇದೆ ಅದ್ರ ಬಗ್ಗೆ ಮಾಡಿ, ನಿಮ್ಮ ಪೊಲಿಟಿಕಲ್ ಪಾರ್ಟಿ. ಅಲ್ಲ ನೀವು ಹೇಳಿದ್ದು ನೀವು ಎಂಎಲ್ಎ ಇರೋ, ನಿಮ್ಮ ಎಂಎಲ್ಎ ಗಳಿರೋ ಕ್ಷೇತ್ರದಲ್ಲೆಲ್ಲ ಡೆವಲಪ್ಮೆಂಟ್ ಆಗ್ಬಿಟ್ಟಿದ್ಯಾ ಅಂತ, ಅದಕ್ಕೆ ಉತ್ತರ ಕೊಟ್ಟೆ ನಿಮಗೆ. ನಮ್ಮ ಎಂಎಲ್ಎ ಗಳಿರೋ ಕ್ಷೇತ್ರದಲ್ಲಿ ಮೆಜಾರಿಟಿ ನಾವು, ಅಲ್ಲಿ ಎಲ್ಲ ಡೆವಲಪ್ಮೆಂಟ್ ಇಲ್ಲ ಹೇಳಿ ನಾನು ನಮ್ಮ ಎಂಎಲ್ಎ ಗಳಿಗೆ ಹೇಳಿ ಅದನ್ನ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಇನ್ನೊಬ್ರು ಬುದ್ಧಿವಾದ ಹೇಳಕ್ ಬರ್ತೀರಲ್ಲ, ನೀವೆಷ್ಟು ಮಾಡಿದೀರಿ ಅದನ್ನ ತೋರಿಸಿ ಅಂತ. ಅಯ್ಯೋ ಖಂಡಿತ ನೀವು ಬನ್ನಿ ಅಂತ ಕರೀತೀರಿ. ವಿಚಾರ ಶಿಕ್ಷಣದ ವಿಚಾರ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಈಗ ಹಿಜಾಬ್ ಅನ್ನುವಂತಹ ವಿಚಾರ ಯಾವ ರೀತಿಗೆ ಆರಂಭ ಆಯ್ತು, ಆ ನಂತರ ಏನಾಯ್ತು ಅವೆಲ್ಲ ನೋಡ್ತಾ ಇದ್ವಿ. ಈಗ ನಜ್ಮಾ ಅವರು, ಒಂದ್ ಕಡೆ ಶಿಕ್ಷಣ ಅನ್ನೋದು ಇಂಪಾರ್ಟೆಂಟಾ ಅಥವಾ ಈ ತರದ ವಿಚಾರಗಳು ಇಂಪಾರ್ಟೆಂಟಾ ಅನ್ನುವಂತಹ ಪ್ರಶ್ನೆ ಕೂಡ ಬರುತ್ತೆ. ಈಗ ಎಲ್ಲ ಒಂದ್ ಕಡೆ ಹಾಗಾದ್ರೆ ಮಕ್ಕಳಲ್ಲಿ ಅರಿವನ್ನು ಮೂಡಿಸುವಂತಹ ಕೆಲಸಗಳಾಗ್ಲಿಲ್ಲ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ, ಒಪ್ಕೊಳ್ತಿದ್ದೀರಾ ನೀವು ಹೇಗೆ? ನೋಡಿ, ನೀವು ಕೇಳ್ತಾ ಇರೋ ಪ್ರಶ್ನೆ ನನಗೆ ಗೊತ್ತಾಯ್ತು. ಧರ್ಮ ಮುಖ್ಯನ, ಶಿಕ್ಷಣ ಮುಖ್ಯನ ಅನ್ನೋ ತರದ್ದು ನಿಮ್ ವ್ಯೂ ಪಾಯಿಂಟ್ ಇದೆ. ಇಸ್ಲಾಂ ಅಲ್ಲಿ ಯಾವತ್ತೂ ಕೂಡ ನೀನು ಶಿಕ್ಷಣವನ್ನ ಪಡಿಬೇಡ ಅಂತ ಹೇಳಿಲ್ಲ. ಶಿಕ್ಷಣವನ್ನ ಪಡೆಯೋದಕ್ಕೋಸ್ಕರ ನೀನು ಚೀನಾಕ್ಕೆ ಹೋಗಿ ಆದ್ರು, ಅಂದ್ರೆ ಏಳು ಸಮುದ್ರಗಳನ್ನ ದಾಟಿ ಆದ್ರೂ ನೀನು ಶಿಕ್ಷಣವನ್ನ ಪಡಿ ಅಂತ ಹೇಳಿ ಇಸ್ಲಾಂ ಖುರಾನ್ ಅಲ್ಲಿ ವೆರಿ ಕ್ಲಿಯರ್ಲಿ ಇದೆ. ಅದು ಗಂಡಿಗೆ ಹೇಳ್ತಾ ಇದ್ದೀನಿ, ಹೆಣ್ಣಿಗೆ ಹೇಳ್ತಾ ಇದ್ದೀನಿ ಅನ್ನುವಂಥದ್ದು ಇಲ್ಲ. ಗಂಡು ಹೆಣ್ಣಿನ ಭೇದವಿಲ್ಲದೆ ಶಿಕ್ಷಣಕ್ಕೆ ಮಹತ್ತರವಾದಂತ ಪಾತ್ರ ಇದೆ. ಮತ್ತೆ ನಮ್ಮ ದೇಶ ಏನಿದೆ, ನಮ್ಮ ದೇಶ ಧಾರ್ಮಿಕತೆಗಳನ್ನ ಅನುಸರಿಸಿಕೊಂಡು ಬಂದಿರುವಂತ ದೇಶ. ಅದಕ್ಕೆ ಎಕ್ಸೆಪ್ಷನಲ್ ಆಗಿ ಒಂದಷ್ಟು ಜನ ನಾವುಗಳು ಸೆಕ್ಯುಲರ್ ಐಡಿಯಾಲಜಿ ಇಟ್ಕೊಂಡಿರೋ, ಇನ್ ದ ಸೆನ್ಸ್ ಪ್ರೋಗ್ರೆಸಿವ್ ಐಡಿಯಾಲಜಿಗಳು ಇಟ್ಕೊಂಡಿರೋರು ಇರಬಹುದು. ಈ ದೇಶವನ್ನ ಸೆಕ್ಯುಲರ್ ಅಂತ ಯಾಕೆ ಕರೀತಾರೆ? ಹಿಂದೂ, ಕ್ರೈಸ್ತ, ಮುಸಲ್ಮಾನರು ಎಲ್ಲರೂ ತಮ್ಮ ತಮ್ಮ ಧರ್ಮವನ್ನ ಆಚರಣೆ ಮಾಡಿಕೊಂಡು ಬೇರೆಯವ್ರ ಧರ್ಮಗಳನ್ನ ಗೌರವಿಸಿಕೊಂಡು ಯತಿಷ್ಟಾಗಿರೋನು ಹಾಗೆ ಬದುಕ್ತಾ ಇರೋದಕ್ಕೆ, ಬದುಕಬೇಕು ಅನ್ನೋದಕ್ಕೆ ಈ ದೇಶವನ್ನ ಸೆಕ್ಯುಲರ್ ಅಂತ ಕರಿತೀವಿ. ಈ ದೇಶದಲ್ಲಿ ತಮ್ಮದೇ ಆದಂತಹ ಒಂದು ಪರಂಪರೆಗಳಿದೆ. ಈಗ ನಮ್ಮ ಶಾಲೆನಲ್ಲಿ ಗಣೇಶನ ಪೂಜೆ ಮಾಡ್ತಿದ್ರು, ಸರಸ್ವತಿ ಪೂಜೆ ಮಾಡೋರು, ಶಾರದಾ ಪೂಜೆ ಮಾಡೋರು. ವಿ ಅಕ್ಸೆಪ್ಟ್ ಇಟ್, ನಾವು ಎಂಜಾಯ್ ಮಾಡ್ತಿದ್ವಿ, ಸೆಲೆಬ್ರೇಟ್ ಮಾಡ್ತಿದ್ವಿ, ಬರ್ತಿದ್ವಿ. ನಾವು ಹಿಜಾಬ್ ಹಾಕೊಂಡು ಹೋಗ್ತಿದ್ರು ಬೇರೆ ಬೇರೆ ಮಕ್ಕಳು, ಅದು ಯಾರಿಗೂ ಯಾವತ್ತೂ ಸಮಸ್ಯೆ ಆಗಿರ್ಲಿಲ್ಲ. ಇಷ್ಟು ನೀಟ್ ಆಗಿ ರನ್ ಆಗ್ತಾ ಇತ್ತು ಒಂದು ಸಿಸ್ಟಮ್, ಹಿಂದೂ ಮುಸ್ಲಿಂ ಕೋಆರ್ಡಿನೇಷನ್ ಅಲ್ಲಿ ಹೋಗ್ತಾ ಇದ್ರು. ಹಾಗಾದ್ರೆ ಇಂತಹ ವಿಷ ಬೀಜವನ್ನ ಮನಸ್ಸಲ್ಲಿ ಬಿತ್ತಿದವರು ಯಾರು? ಯಾರು? ಎರಡು ಕಡೆಯ ಕೋಮು ಶಕ್ತಿಗಳು, ಒಂದ್ ಕಡೆ ಮುಸ್ಲಿಂ ಕೋಮುವಾದಿಗಳು, ಮತ್ತೊಂದ್ ಕಡೆ ಹಿಂದೂ ಕೋಮುವಾದಿಗಳು, ಇಬ್ರು ತುಂಬಿದ ಒಂದು ವಿಷ ಬೀಜದಿಂದಾಗಿ ಇವತ್ತಿಷ್ಟೆಲ್ಲ ಸಮಸ್ಯೆ ಆಗ್ತದೆ. ನಾನು ನಿಮ್ಗೆ ಒಂದನ್ ಗಮನಕ್ಕೆ ತರಕ್ ಇಷ್ಟಪಡ್ತೀನಿ. ನಮ್ಮೂರು ಚಿಕ್ಕನೇರಳೆ ಅಂತ ಏನಿದೆ, ನಮ್ಮೂರಿನಲ್ಲಿ ಎಲ್ಲಾ ಜಾತಿ ಜನಾಂಗಗಳು ಸಮುದಾಯಗಳು ಇದ್ದೀವಿ. ನಾವು ಎಷ್ಟು ಅನ್ಯೋನ್ಯವಾಗಿದ್ದೀವಿ ಅಂತ ಹೇಳಿದ್ರೆ, ನನ್ನ ಕನ್ನಡನ ಯಾರಾದ್ರೂ ಕೇಳ್ದವ್ರು ಹೇಳ್ತಿರ್ತಾರೆ, ಹಿಂದೂ ಹುಡುಗಿ ಮಾತಾಡ್ದಂಗೆ ಮಾತಾಡ್ತೀಯಾ ಅಂತ. ನಮ್ಗೆ ಯಾಕೆ ಇಷ್ಟು ಚೆನ್ನಾಗಿ ಭಾಷೆ ಬಂದಿದೆ ಅಂತ ಹೇಳಿದ್ರೆ, ನಾವು ಅಷ್ಟು ಕಮ್ಯೂನಲಿ ಸ್ಟ್ರಾಂಗ್ ಇದ್ದೀವಿ. ಅಂದರೆ ಸೌಹಾರ್ದತೆ ಅನ್ನೋದು ನಮ್ಮಲ್ಲಿ ಅಷ್ಟು ಚೆನ್ನಾಗಿದೆ. ಹಬ್ಬ ಹರಿದಿನಗಳಾದರೆ ಒಟ್ಟಿಗೆ ಆಚರಣೆ ಮಾಡ್ತೀವಿ, ತುಂಬ ಎಂಜಾಯ್ ಆಗಿರ್ತೀವಿ, ಕೊಡುಕೊಳ್ಳುವಿಕೆ ತುಂಬ ಚೆನ್ನಾಗಿದೆ ನಮ್ಮದ್ಯ, ನಾವು ಹಂಗಿದ್ದೀವಿ. ಇದನ್ನ ಯಾಕೆ ಒಡೆಯೋದಕ್ಕೆ ಪ್ರಯತ್ನ ಪಡ್ತೀವಿ? ಇದನ್ನು ಒಡೆಯುವುದರ ಹಿಂದಿನ ಅಜೆಂಡಾವೇ ಈ ಹಿಜಾಬ್ ಮತ್ತು ಹಿಜಾಬ್ ವಿವಾದವನ್ನ ಮುನ್ನೆಲೆಗೆ ತಂದಿದ್ದು. ಯಾವತ್ತೂ ಸಮಸ್ಯೆ ಇಲ್ಲದೆ ಇರೋ ಹಿಜಾಬ್, ಇಷ್ಟು ವರ್ಷಗಳ ಕಾಲ ಸಮಸ್ಯೆ ಇಲ್ಲದೆ ಇರೋ ಹಿಜಾಬ್ ವಿಚಾರವನ್ನ ಇವಾಗ ಎಲೆಕ್ಷನ್ ಹತ್ರ ಇದ್ದಾಗ, ಯು ಪಿ ಎಲೆಕ್ಷನ್ಸ್, ಪಂಜಾಬ್ ಎಲೆಕ್ಷನ್ಸ್ ಹತ್ರ ಇದ್ದಾಗ ಈ ಇಶ್ಯೂವನ್ನ ಯಾಕೆ ತೆಗೆದುಕೊಂಡು ಬಂದ್ರು? ಮಕ್ಕಳೇ ಆ ಸಂದರ್ಭದಲ್ಲಿ ಇಷ್ಟು ದಿನಗಳ ಇಲ್ಲದೆ ಇದ್ದಂತಹ ಪರ್ಮಿಷನ್ ಅನ್ನು ಕೇಳುವಂತಹ ಸಂದರ್ಭ ಕೂಡ ಅಲ್ಲಿ ಬಂತು. ಅಲ್ಲಿ ಹೋಗಿ ಹೇಳ್ತಾರೆ, ಆಮೇಲೆ ಅದು ಕೋರ್ಟ್ ಮೆಟ್ಟಿಲು ಏರುತ್ತೆ, ಆನಂತರ ಬೇರೆ ಬೇರೆ ಘಟನೆಗಳು ಆಗುತ್ತೆ. ನಾನು ಅದ್ರ ಬಗ್ಗೆ ಮಾತನಾಡಿಸ್ತೀನಿ, ನಾನು ಏನೇನು ಆಗಿದೆ, ಏನು ಯಾವ ರೀತಿ ಅಂತ ಚಿತ್ರಣ ಕಣ್ಣು ಮುಂದೆ ಇದೆ, ಯಾವ ರೀತಿಯ ಸಂಘಟನೆಗಳು ಯಾರ್ಯಾರಿಗೆ ಹೇಗೆ ಬೆಂಬಲವನ್ನು ಕೊಡ್ತೋ ಈಗಲೂ ಕಾಣ್ತಾ ಇದೆ ಅನ್ನೋದನ್ನ ಅವೆಲ್ಲದರ ಬಗ್ಗೆ ಚರ್ಚೆಯನ್ನು ಮುಂದುವರಿಸ್ತೀನಿ ಬ್ರೇಕ್ ಆದ್ಮೇಲೆ.